ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ಕೃಷ್ಣಾಬಾಯಿ ಹಾಗಲವಾಡಿ. ನಾನು ಇವತ್ತು ನನ್ನ ಒಂದು ಕವನವನ್ನು ವಾಚನ ಮಾಡ್ತಾ ಇದ್ದೀನಿ. ನನ್ನ ಕವನದ ಶೀರ್ಷಿಕೆ ಮಾತೃಗೀತೆ. ಈ ಅನಂತ ಸೃಷ್ಟಿಯಲ್ಲಿ ಮಾತೆಯ ಪಾತ್ರದ ಹಿರಿಮೆಯನ್ನು ವರ್ಣಿಸಲು ಸಾಧ್ಯನೇ ಇಲ್ಲ. ಭಾರತ ಮಾತೆಯ ತನುಜಾತೆಯಾದ ಈ ಕರ್ನಾಟಕ ಮಾತೆಯ ಮಡಿಲಲ್ಲಿ ಜನಿಸಿದ ಮಾತೆಯರೂ ಶ್ರೇಷ್ಠತೆಯನ್ನು ಪಡೆದಿದ್ದಾರೆ. ಆ ಮಾತೆಯರನ್ನು ಕುರಿತ ಕವನವೇ ಮಾತೃಗೀತೆ. ಕವನದ ಶೀರ್ಷಿಕೆ ಮಾತೃಗೀತೆ. ಕನ್ನಡ ಮಾತೆಯ ಹಿರಿಮೆಯ ಸಾರುವ ತನುಜಾತಿಯರಿವರು, ತಾಯ್ನಾಡಿಗೆ ತನುಮನ ಧಾರೆ ಎರೆದವರು. ಕನ್ನಡ ಮಾತೆಯ ಹಿರಿಮೆಯ ಸಾರುವ ತನುಜಾತಿಯರಿವರು, ತಾಯ್ನಾಡಿಗೆ ತನುಮನ ಧಾರೆ ಎರೆದವರು. ಮೊರೆ ಹೊಕ್ಕವಗೆ ರಕ್ಷಣೆ ನೀಡಿದ ಕೆಳದಿಯ ಚೆನ್ನಮ್ಮ, ಶಿವಾಜಿಯಿಂದಲೇ ಗೌರವ ಪಡೆದ ಬೆಳವಡಿ ಮಲ್ಲಮ್ಮ, ಒನಕೆಯ ಹಿಡಿದು ವೈರಿಯ ಬಡಿದ ಒನಕೆಯ ಓಬವ್ವ, ನಾಡಾಭಿಮಾನದಿ ಧೈರ್ಯದಿ ಸೆಣಸಿದ ಕಿತ್ತೂರ ಚೆನ್ನಮ್ಮ, ಕನ್ನಡ ಮಾತೆಯ ಹಿರಿಮೆಯ ಸಾರುವ ತನುಜಾತಿಯರಿವರು, ತಾಯ್ನಾಡಿಗೆ ತನುಮನ ಧಾರೆ ಎರೆದವರು. ಕಂಪಣರಾಯನ ಕವಿತೆಯ ರಚಿಸಿದ ಸತಿಗಂಗಾಂಬಿಕೆಯು, ಕಾಯಕ ಮಾಡುತ್ತ ವಚನವ ರಚಿಸಿದ ಶಿವಶರಣೆಯರು, ಸತಿಪತಿಯರಿಗೆ ಧರ್ಮವ ಬೋಧಿಸಿದ ಸಂಚಿಯ ಹೊನ್ನಮ್ಮ, ಹರಿದಾಸಿಯಾಗಿ ಭಕ್ತಿಯ ಮೆರೆದ ಹೆಳವನ ಕಟ್ಟೆ ಗಿರಿಯಮ್ಮ, ಕನ್ನಡ ಮಾತೆಯ ಹಿರಿಮೆಯ ಸಾರುವ ತನುಜಾತಿಯರಿವರು, ತಾಯ್ನಾಡಿಗೆ ತನುಮನ ಧಾರೆ ಎರೆದವರು. ಹಳೆಬೀಡು ಬೇಲೂರಲಿ ಕಲೆ ನೆಲೆ ಮಾಡಿದ ನಾಟ್ಯರಾಣಿ ಶಾಂತಲೆ, ಧರ್ಮೋದ್ಧಾರಕ್ಕೆ ಕವಿಜನಾಶ್ರಯೆ ಜಾ ದಾನ ಚಿಂತಾಮಣಿ ಅತ್ತಿಮಬ್ಬೆ, ಭಕ್ತಿಯಿಂದಲೇ ಮುಕ್ತಿ ಪದಗಳಿಸಿದ ಇಟಗಿಯ ಭೀಮವ್ವೆ, ನಾಡಕೋಟೆಯ ದ್ವಾರವ ನಿಲ್ಲಿಸಲು ಪ್ರಾಣವ ನೀಗಿದ ತಾಯಿ ಲಕ್ಷ್ಮೀದೇವಿ, ಕನ್ನಡ ಮಾತೆಯ ಹಿರಿಮೆಯ ಸಾರುವ ತನುಜಾತಿಯರಿವರು, ತಾಯ್ನಾಡಿಗೆ ತನುಮನ ಧಾರೆ ಎರೆದವರು. ಅಕ್ಕರ ಅರಿಯದ ಅಕ್ಕರೆ ಮಾತಲಿ ಪದಗಳ ನಾಡಿದ ಗರತಿಯರು, ಮಳೆ ಬಿಸಿಲೆನ್ನದೆ ಹೊಲದಲ್ಲಿ ಅನ್ನವ ಬೆಳೆಯುವ ಮಣ್ಣಿನ ಗೆಳತಿಯರು, ಕವಿಗಳು ಕಲಿಗಳು ಜ್ಞಾನಿ ವಿಜ್ಞಾನಿಗಳಿಗೆ ಜನ್ಮವ ನೀಡಿದ ಮಾತೆಯರು, ಮನೆ ಮನೆಯಲು ಮನ ಮನದಲು ದೀಪವ ಹಚ್ಚಿ ಜೋಗುಳ ಹಾಡುವ ತಾಯಿಯರು, ಮನೆ ಮನೆಯಲು ಮನ ಮನದಲು ದೀಪವ ಹಚ್ಚಿ ಜೋಗುಳ ಹಾಡುವ ತಾಯಿಯರು, ಕನ್ನಡ ಮಾತೆಯ ಹಿರಿಮೆಯ ಸಾರುವ ತನುಜಾತಿಯರಿವರು, ತಾಯ್ನಾಡಿಗೆ ತನು ಮನ ಧಾರೆ ಎರೆದವರು. ತಾಯ್ನಾಡಿಗೆ ತನು ಮನ ಧಾರೆ ಎರೆದವರು. ನಮಸ್ಕಾರ.